ಓಂ ಶ್ರೀ ಗುರುಭ್ಯೋ ನಮಃ ಹರಿ ಓಂ ತಾಯಿ ಜಗನ್ಮಾತೆ ಲಲಿತಾದೇವಿಯನ್ನು ಹೇಗೆ ಭಾವ ತುಂಬಿ ಪೂಜೆಯನ್ನು ಮಾಡ್ತಕ್ಕಂಥದ್ದು ಅನ್ನೋದನ್ನೆಲ್ಲ ನಾವು ನೋಡ್ತಾ ಹೋದ್ವಿ ಈಗಾಗಲೇ ಮೂರು ಕಂತುಗಳಲ್ಲಿ ಅವಳ ಆ ವಿವಿಧ ಪೂಜಾ ವಿಧಾನಗಳನ್ನು ಭಾವಪೂರ್ಣವಾಗಿ ಭಾವ ತುಂಬಿ ಹೃದಯ ತುಂಬಿ ಅವಳನ್ನು ಹೇಗೆ ಪೂಜಿಸುವುದು ಅನ್ನೋದನ್ನು ನಾವು ನೋಡ್ತಾ ಹೋದ್ವಿ ಮೊದಲನೆಯ ದಿನದಲ್ಲಿ ಮಂಗಳಾಚರಣೆಯಿಂದ ಪ್ರಾರಂಭ ಮಾಡಿ ಆಕೆಗೆ ಧ್ಯಾನವನ್ನು ಮಾಡಿ ಆಕೆಯನ್ನು ನನ್ನ ಹೃದಯದಲ್ಲಿ ಕೂರಿಸಿಕೊಂಡು ಆವಾಹನೆಯನ್ನು ಮಾಡಿ ಅವಳಿಗೆ ನನ್ನ ಹೃದಯ ಸಿಂಹಾಸನವನ್ನು ಕೊಟ್ಟು ಆಸನವನ್ನು ಕೊಟ್ಟು ಅವಳ ಕಾಲುಗಳನ್ನು ತೊಳೆದು ಪಾದ್ಯವನ್ನು ನೀಡಿ ಅವಳ ಕೈಗಳನ್ನು ತೊಳೆದು ಅರ್ಘ್ಯವನ್ನು ನೀಡಿ ಅವಳಿಗೆ ಆಚಮನವನ್ನು ಕೊಟ್ಟು ಅನಂತರ ಅವಳಿಗೆ ಅಭಿಷೇಕ ಅಂದರೆ ಸ್ನಾನವನ್ನು ಮಾಡಿಸಿ ಆಮೇಲೆ ಅವಳಿಗೆ ವಸ್ತ್ರವನ್ನು ಕೊಟ್ಟು ಆಭರಣಗಳನ್ನು ಹಾಕಿ ಮಂಗಳ ದ್ರವ್ಯಗಳನ್ನು ನೀಡಿ ಅರಿಶಿನ ಕುಂಕುಮಗಳನ್ನು ಎರಡೂ ಕೈಯಿಂದ ಅರಿಶಿನ ಕುಂಕುಮವನ್ನು ತಗೊಂಡು ಅವಳ ಕೆನ್ನೆಗೆ ಮುಂಗೈಗೆ ಅವಳ ಪಾದಗಳಿಗೆ ಹಚ್ಚಿ ಕುಂಕುಮವನ್ನಿಟ್ಟು ಅವಳ ಬೈತಲೆಯ ಬಳಿ ಸಿಂಧೂರವನ್ನು ಚಂದ್ರವನ್ನಿಟ್ಟು ಅವಳಿಗೆ ಗಂಧವನ್ನು ಅರ್ಪಿಸಿ ಅವಳ ಪಾದಗಳಿಗೆ ಅಕ್ಷತೆಯನ್ನು ಅರ್ಪಿಸ್ತಾ ಅವಳಿಗೆ ಹೂವಿನ ಹಾರವನ್ನು ಹಾಕಿ ಅವಳ ಪಾದಗಳಿಗೆ ಅತ್ಯಂತ ಶ್ರೇಷ್ಠವಾದಂಥ ನನ್ನ ಹೃದಯ ಪುಷ್ಪವನ್ನು ಅರ್ಪಿಸಿ ಆಮೇಲೆ ಅಲ್ಲಿ ಅವಳ ಜೊತೆ ಕೆಲವು ಕಾಲ ಮಾತಾಡ್ತಾ ಕೂತಿದ್ದು ಅಂದರೆ ಅಷ್ಟೋತ್ತರ ಸಹಸ್ರನಾಮಗಳನ್ನು ಮಾಡಿ ಆಮೇಲೆ ಅವಳಿಗೆ ಧೂಪವನ್ನು ಹಾಕಿ ದೀಪವನ್ನು ತೋರಿಸಿ ಅವಳಿಗೆ ನನ್ನ ಕೈಯಾರೆ ತಿನ್ನಿಸ್ತಾ ನೈವೇದ್ಯವನ್ನು ಮಾಡಿ ತಾಂಬೂಲವನ್ನು ಕೊಟ್ಟು ಆಮೇಲೆ ಮಂಗಳಾರತಿಯನ್ನು ಮಾಡಿ ಅವಳ ಪಾದಗಳಿಗೆ ಪುಷ್ಪಾಂಜಲಿಯನ್ನು ಅರ್ಪಿಸ್ತಾ ಹೇ ಅಮ್ಮ ಈ ಪಾಪ ಪುಣ್ಯ ಇದರ ಕರ್ಮವನ್ನೆಲ್ಲ ನೀನು ತಗೊಂಡು ನನ್ನ ಈ ಜನನ ಮರಣ ಚಕ್ರದಿಂದ ನನ್ನನ್ನು ಪಾರು ಮಾಡುವಂಥ ಪುಷ್ಪಾಂಜಲಿಯನ್ನು ಅರ್ಪಿಸ್ತಾ ಆಮೇಲೆ ಪ್ರದಕ್ಷಿಣೆಯನ್ನು ಮಾಡ್ತಾ ಅಮ್ಮ ನೀನು ಎಲ್ಲ ಕಡೆಯೂ ಇದೆಯಾ ಎಡದ ಬಲದಲ್ಲಿ ಎಲ್ಲ ರೂಪಗಳಲ್ಲಿ ನೀನಿದೆಯಾ ನಿನ್ನನ್ನು ಹೇಗೆ ನಾನು ಸುತ್ತುವರೆದು ಪ್ರದಕ್ಷಿಣೆ ಮಾಡೋಕ್ಕೆ ಸಾಧ್ಯ ಅಮ್ಮ ಅದರಿಂದ ನಾನು ನಿಂತ ಕಡೆಯೇ ನನ್ನ ಸುತ್ತಲೇ ನಾನು ಪ್ರದಕ್ಷಿಣೆಯನ್ನು ಮಾಡಿಕೊಂಡು ನಿನಗೆ ನಮಸ್ಕಾರವನ್ನು ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ವಿ ಈಗ ಮುಂದಕ್ಕೆ ಅವಳಿಗೆ ನಮಸ್ಕಾರವನ್ನು ಮಾಡ್ತಾ ಭಾವಪೂರ್ಣವಾಗಿ ನಾವು ಅವಳನ್ನು ಕೇಳ್ಕೊತಾ ಇದ್ವಿ ಈಗ ಒಂದು ಹಂತದಲ್ಲಿ ನನ್ನ ಹೃದಯ ಪೂರ್ಣವಾಗಿ ಅರಳಿ ನಿಂತಿದೆ ಭಾವನೆಗಳು ತುಂಬಿ ಇದೆ ಈಗ ಇಷ್ಟೊತ್ತು ಮಾಡಿದ್ದರ ಆತ್ಮೀಯತೆ ಬೆಳೆದು ಬಿಟ್ಟಿದೆ ಅವಳಿಗೆ ನನಗೆ ನನ್ನ ಮಾತನ್ನು ಅವಳು ಬಹಳ ಮನೋಮನಸಿಟ್ಟು ಕೇಳ್ತಾ ಇದ್ದಾಳೆ ನಾನು ಮನಬಿಚ್ಚಿ ಮಾತಾಡ್ತಿದ್ದೀನಿ ಜ್ಞಾನ ರೂಪಳೆ ಜಯತು ಜಯತು ಜ್ಞಾನ ಬೋಧೆ ಭಕ್ತವತ್ಸಲೆ ದೇವಿ ಜಯತು ಜಯತು ಜ್ಞಾನ ಕರ್ಮವು ಭಕ್ತಿ ಎಂಬ ದಾರಿಯೊಳಗೆ ನೈಜ ಜ್ಞಾನವ ನೀವತಾಯ ಜಯತು ಅಮ್ಮ ನೀನು ಜ್ಞಾನ ರೂಪಳು ಜ್ಞಾನ ಬೋಧೆ ನಿಜವಾಗಿ ಜ್ಞಾನವನ್ನು ತಗೋ ಕೊಡ್ತಕ್ಕಂಥಳು ನೀನು ನೀನು ಭಕ್ತ ವತ್ಸಲೆ ಅಮ್ಮ ನಿನಗೆ ಜಯ ಆಗಲಿ ಜ್ಞಾನ ಕರ್ಮವು ಭಕ್ತಿ ಎಂಬ ದಾರಿಯೊಳಗೆ ಭಕ್ತಿ ಹೃದಯದಲ್ಲಿ ತುಂಬಿದೆ ಅದರ ಮೂಲಕವಾಗಿ ಜ್ಞಾನ ಮತ್ತು ನನ್ನ ಸಾಂಸಾರಿಕ ಕರ್ಮ ಎಲ್ಲವನ್ನು ಬಿಟ್ಟು ನಾನು ಹೋಗೋಕ್ಕಾಗಲ್ಲ ತಾಯಿ ಆದರೆ ಕರ್ಮವನ್ನು ಮಾಡ್ತಾನೆ ಈ ಕರ್ಮ ಯಾವುದು ನಂದಲ್ಲ ನಿನ್ನ ಪ್ರಸಾದ ನಿನ್ನ ಕರ್ಮ ಕರ್ತವ್ಯವನ್ನು ನಾನು ಮಾಡ್ತಿದ್ದೀನಿ ನಿನ್ನ ಭಾವನೆಯ ಜ್ಞಾನವನ್ನು ಇಟ್ಕೊಂಡು ನಿನ್ನನ್ನು ಪ್ರೇಮಸ್ಥ ಭಕ್ತಿ ಎಂಬ ದಾರಿಯೊಳಗೆ ಇದನ್ನೆಲ್ಲ ನಾನು ಮಾಡ್ತಾ ಇದ್ದೀನಿ ತಾಯಿ ಆದರೆ ಇದನ್ನೆಲ್ಲ ಕೊಟ್ಟಿದ್ದ್ಯಾರು ನೈಜ ಜ್ಞಾನವ ನೀವ ತಾಯಿ ಜಯತು ಅಮ್ಮ ನಿಜವಾಗಿ ನನಗೆ ಇದೆಲ್ಲ ಜ್ಞಾನವನ್ನು ಕೊಟ್ಟವಳು ನೀನು ಅಮ್ಮ ನಾನು ಜ್ಞಾನವನ್ನು ಪಡ್ಕೊಳೋಕ್ಕಾಗತ್ತೆ ನನ್ನಿಂದ ಈ ಸಂಸಾರದಲ್ಲಾಗಲಿ ಸಮಾಜದಲ್ಲಾಗಲಿ ಏನೆಲ್ಲ ಕೆಲಸ ಆಗ್ತಾ ಇದೆ ಅದೆಲ್ಲವೂ ನಿನ್ನ ಕರ್ತವ್ಯ ಅಂತ ನನ್ನ ಹೃದಯದಲ್ಲಿ ಜ್ಞಾನವನ್ನು ತುಂಬಿದ್ದು ನೀನು ಅಮ್ಮ ನಿನಗೆ ಜಯವಾಗಲಿ ಜ್ಞಾನ ರೂಪಳೆ ಜಯತು ಜಯತು ಜ್ಞಾನಾಬೋಧೆ ಭಕ್ತವತ್ಸಲೆ ದೇವಿ ಜಯತು ಜಯತು ಜ್ಞಾನ ಕರ್ಮವು ಭಕ್ತಿ ಎಂಬ ದಾರಿಯೊಳಗೆ ನೈಜ ಜ್ಞಾನವ ನೀವತಾಯ ಜಯತು ಅಮ್ಮ ನಿನ್ನಲ್ಲಿ ಈಗ ಹೃದಯ ಬಿಚ್ಚಿ ನನ್ನ ಹೃದಯದ ಅಂತರಾಳದಲ್ಲಿ ಅಡಗಿರ್ತಕ್ಕಂಥ ನನ್ನ ನೋವನ್ನು ನಿನ್ನ ಮುಂದೆ ಹೇಳ್ಕೊತಿದ್ದೀನಮ್ಮ ಯಾರೊಡನೆಯೂ ನಾನು ಇದನ್ನೆಲ್ಲ ನಿನ್ನ ನಿನ್ನತ್ರ ಮಾತ್ರ ನೀನು ನನ್ನಮ್ಮ ನೀನು ಜಗತ್ತಿಗೆ ವಿಶ್ವಕ್ಕೆ ಜಗನ್ಮಾತೆ ಆದರೂ ನನ್ನ ಅಮ್ಮ ಅದರಿಂದ ನಿನ್ನ ಜೊತೆ ನಾನು ಹಂಚ್ಕೋತಿದ್ದೀನಿ ಕಣೆ ನಾನು ಏನನು ಅರಿಯೇ ನೀನು ಎಲ್ಲವನರಿವೆ ನಾನು ನನ್ನದಿದೆಂಬ ಭಾವ ಮರೆಸಿ ನೀನೀಗಲೆನ್ನ ನಿನ್ನುಡಿಯಲ್ಲಿ ಹಾಕಿಕೊಂಡ ವಿಭಿಮಾನ ಬಿಡುವಂತೆ ಮಾಡುತ್ತಾಯೇ ನಾನು ಏನನು ಅರಿಯೆ ನೀನು ಎಲ್ಲವನರಿವೆ ನಾನು ನನ್ನದಿದೆಂಬ ಭಾವ ಮರೆಸಿ ಅಮ್ಮ ನಿಜ ಹೇಳ್ತಿದ್ದೀನಿ ನನಗೇನು ಗೊತ್ತಿಲ್ಲ ಎಲ್ಲ ಗೊತ್ತಿರುವುದು ನಿನಗೆ ನಾನು ನಿನ್ನನ್ನು ಒಂದು ಬೇಡ್ಕೊತಿದ್ದೀನಿ ನಾನು ನನ್ನದು ಎನ್ನುವ ಭಾವವನ್ನು ನೀನು ಮರೆಸಬೇಕು ತಾಯಿ ನಿನ್ನ ಅನುಗ್ರಹದಿಂದಾಗಿ ಅಹಂಕಾರ ಮಹಮಕಾರಗಳನ್ನು ಕಳ್ಕೊಳ್ಳೋಕ್ಕೆ ಸಾಧ್ಯ ಅದು ನನ್ನ ಪ್ರಯತ್ನದಿಂದ ಖಂಡಿತ ಸಾಧ್ಯ ಇಲ್ಲ ಕಣೆಯಮ್ಮ ನಾನು ನನ್ನದಿದೆಂಬ ಭಾವ ಮರೆಸಿ ನೀನೀಗ ನಿನ್ನುಡಿಯಲ್ಲಿ ಹಾಕಿಕೊಂಡ ವಿಮಾನ ಬಿಡುವಂತೆ ಮಾಡುತ್ತಾಯೇ ಅಮ್ಮ ನಿನ್ನ ಸರಗಲ್ಲಿ ನಾನು ತಲೆಯಿಟ್ಟು ಮಲಕೋತಿದ್ದೀನಿ ನಿನ್ನ ಅಡಿ ಹುಡಿಯಲ್ಲಿ ನನ್ನನ್ನು ಹಾಕ್ಕೊಂಡು ನಾನು ಅಂತಕ್ಕಂಥ ಅಭೂಮ ಅಭಿಮಾನವನ್ನು ಬಿಡಿಸೇ ಅಮ್ಮ ಇಲ್ಲ ನನ್ನ ಯಾವ ಸಾಧನೆಗಳಿಂದಲೂ ನಾನು ಅನ್ನುವ ಭಾವವನ್ನು ಬಿಡೋಕ್ಕೆ ಸಾಧ್ಯವೇ ಇಲ್ಲ ಅಮ್ಮ ಆದರೆ ಒಂದೇ ಒಂದು ಕಡೆ ಅದು ಸಾಧ್ಯ ನಿನ್ನ ಉಡಿಯಲ್ಲಿ ನಿನ್ನನ್ನು ಹೊಡಿಯಲ್ಲಿ ನಾನು ಸೇರಿದಾಗ ನೀನು ಅದನ್ನು ಬಿಡಿಸೋಕ್ಕೆ ಮಾತ್ರ ಸಾಧ್ಯ ಅಮ್ಮ ಆ ನಾನು ಅನ್ನುವ ಭಾವವನ್ನು ನನಗೆ ಅಮ್ಮ ನೀನೀಗಲೆನ್ನ ನಿನ್ನುಡಿಯಲಿ ಹಾಕಿಕೊಂಡ ವಿಮಾನ ಬಿಡುವಂತೆ ಮಾಡುತ್ತಾಯೇ ನಾನು ಏನನು ಅರಿಯೆ ನೀನು ಎಲ್ಲವನರಿವೆ ನಾನು ನನ್ನದಿದೆಂಬ ಭಾವ ಮರೆತು ನೀನೀಗಲೆನ್ನ ನಿನ್ನುಡಿಯಲಿ ಹಾಕಿಕೊಂಡ ವಿಮಾನ ಬಿಡುವಂತೆ ಮಾಡುತ್ತಾಯೇ ಜಯತು ಸಾಂದ್ರೆ ಜಯತು ಮಂಗಳ ರೂಪೆ ಜಯತು ಜಯ ಮಹಾದಾದಿ ಮಾಯ ಜಯತು ಜಯತು ದೇವರ ದೇವಿ ಶ್ರೀ ಚಿದಂಬರ ರೂಪೆ ನೀಡು ನೀ ನನಗೀಗ ಸಕಲ ಸುಖವಾ ಅಮ್ಮ ಮಾಯಾರೂಪಿಣಿ ನೀನು ಮಹಾಮಾಯೆಯೂ ಕೂಡ ನೀನೆ ನಾನು ನಿನ್ನಲ್ಲಿ ಕೇಳ್ಕೊಟ್ಟಿದ್ದೀನಿ ಅಮ್ಮ ಸಕಲ ಸುಖವನ್ನ ನೀಡು ಅಂಥೇಳಿ ನಿನಗೆ ಜಯವನ್ನು ಕೋರ್ತಾ ಇದ್ದೀನಿ ಅಮ್ಮ ಕಟ್ಟ ಕಡೆಯದಾಗಿ ನಿನ್ನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತೀನಿ ಅಮ್ಮ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ತಪ್ಪುಗಳ ನಡೆದು ಹೋಗ್ಬಿಟ್ಟಿದೆ ತಪ್ಪು ನೆಪ್ಪುಗಳನ್ನೆಲ್ಲ ಕಾಪಾಡುತ್ತಾಯೆ ನೀ ಕ್ಷಮಿಸು ತೆನ್ನಪರಾಧ ಸಂಚಯವನು ತಪ್ಪು ಮಾಡದ ಬುದ್ಧಿ ಪಾಲಿಸುತ್ತಲಿಯನ್ನ ಪೊರೆಪ ಕರುಣಾದ ದಾತೆ ಅಮ್ಮ ತಪ್ಪು ನೆಪ್ಪು ಇವುಗಳನ್ನೆಲ್ಲವ ನೀನು ಕಾಪಾಡಬೇಕು ಅಮ್ಮ ನನ್ನ ಅಪರಾಧ ಸಂಚಯವನ್ನು ಬರೀ ಜನ್ಮದಲ್ಲಲ್ಲ ಜನ್ಮ ಜನ್ಮಾಂತರಗಳಲ್ಲಿ ಏನು ಆಗೋಗಿದೆ ನಾನು ಮಾಡ್ಕೊಂಬಂದಿರತಕ್ಕಂತಹ ಆ ತಪ್ಪು ಇದನ್ನೆಲ್ಲ ನೀನು ಕ್ಷಮಿಸು ಅಂತ ಕೇಳ್ಕೊತಿದ್ದೀನಿ ಅಮ್ಮ ತಪ್ಪು ನೆಪ್ಪುಗಳನ್ನೆಲ್ಲ ಕಾಪಾಡುತ್ತಾಯಿ ಕ್ಷಮಿಸುತ್ತೆನ್ನ ಅಪರಾಧ ಸಂಚಯವನು ಬರೀ ನೀನು ನನ್ನನ್ನು ತಪ್ಪುಗಳನ್ನು ಕ್ಷಮಿಸಿಬಿಟ್ರೆ ಅಷ್ಟೇ ಸಾಲದು ಅಮ್ಮ ಮುಂದಕ್ಕೆ ನನ್ನಿಂದ ತಪ್ಪು ಆಗದೇ ಇರುವ ಹಾಗೆ ಬುದ್ಧಿಯನ್ನು ನೀನು ಅಮ್ಮ ತಪ್ಪು ಮಾಡದ ಬುದ್ಧಿ ಪಾಲಿಸುತ್ತಲಿಯನ್ನ ಪೊರೆ ಪರಮ ಕರುಣಾದ ಮಾತೆ ದಾತೆ ನೀನು ಕರುಣಾ ಸಾಗರೇ ನಿನ್ನನ್ನು ನಾನು ಕೇಳ್ಕೊತಿದ್ದೀನಿ ತಪ್ಪು ಮಾಡದ ಬುದ್ಧಿ ಪಾಲಿಸುತ್ತಲಿಯನ್ನ ಪೊರೆ ಕರುಣಾದ ಮಾತೆ ದಾತೆ ನನ್ನಿಂದ ಇನ್ನು ಮುಂದೆ ಯಾವ ತಪ್ಪು ಆಗಬಾರ್ದು ಈಗ ಮಾಡಿರೋ ತಪ್ಪನ್ನು ಕ್ಷಮಿಸಿಬಿಡು ಮುಂದೆ ಯಾವ ತಪ್ಪು ನನ್ನಿಂದ ಆಗದ ಹಾಗೆ ಕೊ ಬುದ್ಧಿಯನ್ನು ನೀನು ಕೊಡೆ ಅಮ್ಮ ನನ್ನ ಏನು ಸಾಧ್ಯ ನೀನು ಕೊಟ್ಟ ಬುದ್ಧಿಯಿಂದ ಮಾತ್ರವೇ ಸಾಧ್ಯ ಅದರಿಂದ ನನ್ನಲ್ಲಿ ಇನ್ನು ಮುಂದೆ ಯಾವ ತಪ್ಪು ಆಗದಂತಹ ಬುದ್ಧಿಯನ್ನು ನೀನು ಕರುಣಾಮಾತೆ ನೀನು ಕೊಡೆ ಅಮ್ಮ ತಪ್ಪು ನೆಪ್ಪುಗಳನ್ನೆಲ್ಲ ಕಾಪಾಡುತ್ತಾಯೆ ನೀ ಕ್ಷಮಿಸು ತೆನ್ನಪರಾದ ಸಂಚಯವನು ತಪ್ಪು ಮಾಡದಾ ಬುದ್ಧಿ ಪಾಲಿಸುತ್ತಲಿಯನ್ನ ಪೊರೆ ಪರಮ ಕರುಣಾಧ ಮಾತೆ ದಾತೆ ಇಷ್ಟೆಲ್ಲ ಪ್ರಾರ್ಥನೆಯನ್ನು ಮಾಡಿದ ಮೇಲೆ ನಮಸ್ಕಾರವನ್ನು ಮಾಡಿದ ಮೇಲೆ ಈಗ ನಾನು ಆತ್ಮ ನಿರೀಕ್ಷಣೆಯನ್ನು ಮಾಡ್ಕೋತಾ ಇದ್ದೀನಿ ಈ ಒಂದು ಘಟ್ಟದಲ್ಲಿ ಆತ್ಮ ನಿವೇದನೆ ಅಂಥೇಳಿ ಆ ಭಕ್ತಿಯ ಹಂತಗಳಲ್ಲಿ ಕರೀತಾರೆ ಅದನ್ನು ಈಗ ಆತ್ಮ ನಿವೇದನೆಯನ್ನು ನನ್ನ ಹೃದಯವನ್ನು ಬಿಚ್ಚು ನಾನೇ ನೋಡ್ಕೋತಾ ಇದ್ದೀನಿ ನಾನೇನು ನಾನು ಯಾರು ಅಂಥೇಳಿ ಈಗ ನಿನ್ನನ್ನೆಲ್ಲ ಕೇಳಿದ್ದಾಯಿತು ಈಗ ಕೂತು ನನಗೆ ನಾನೇ ಆತ್ಮಾವಲೋಕನವನ್ನು ಮಾಡ್ಕೋತಾ ಇದ್ದೀನಿ ನನ್ನನ್ನು ಅವಲೋಕಿಸ್ಕೋತಾ ಇದ್ದೀನಿ ನಾನು ಯಾರು ಏನು ಅಂತಕ್ಕಂಥದ್ದನ್ನು ಕಪ್ಪು ದುಃಖವು ಸುಖವಿದೆಂಬ ಭಾವ ಕಪ್ಪು ಜನ್ಮ ಜನ್ಮಾಂತರದ ಪಾಪ ಕಪ್ಪು ಕಪ್ಪು ಬಾಲ್ಯದ ಭ್ರಾಂತಿ ಯೌವನದ ಸುಖ ಇಂದ ಕೂಡಿದ ಮನವ ಕಪ್ಪು ಅಮ್ಮ ಕೈಯಲ್ಲಿ ಕಪ್ಪಿನ ಬರಡಿಯನ್ನಿಟ್ಕೊಂಡು ನಿನ್ನ ಕಣ್ಣುಗಳಿಗೆ ಕಾಡಿಗೆಯನ್ನು ಹಚ್ಚಬೇಕು ಅಂತ ಹೊರಟಿರುವಾಗ ನನ್ನಲ್ಲಿ ಈ ಆತ್ಮಾವಲೋಕನ ಪ್ರಾರಂಭ ಆಗಿದೆ ಕಮ್ಮ ನಿನಗೆ ಕಣ್ಣಿಗೆ ಇಡಬೇಕು ಅಂತ ಕಾಡಿಗೆಯನ್ನು ಕಪ್ಪನ್ನು ಕೈಯಲ್ಲಿ ಇಟ್ಕೊಂಡಿದ್ದೀನಿ ನನ್ನ ಆ ಉಂಗುರದ ಬೆರಳಲ್ಲಿ ನಿನಗೆ ಹಚ್ಚಬೇಕು ಅಂತ ತಗೊಂಡಿದ್ದೀನಿ ಅಮ್ಮ ಆದರೆ ಕಪ್ಪು ನೋಡ್ತಾ ನೋಡ್ತಾ ನನಗನ್ನಿಸ್ತಿದೆ ಈ ಕಪ್ಪು ಅಂತಕ್ಕಂಥದ್ದು ಯಾವುದು ಕಪ್ಪು ದುಃಖವು ಸುಖವಿದೆಂಬ ಭಾವ ಕಪ್ಪು ಜನ್ಮ ಜನ್ಮಾಂತರದ ಪಾಪ ಕಪ್ಪು ನಾನು ಜನ್ಮ ಜನ್ಮಾಂತರದಿಂದ ಮಾಡಿರ್ತಕ್ಕಂತಹ ಪಾಪಗಳೆಲ್ಲವೂ ನಿಜವಾದ ಕಪ್ಪು ಕಣೆಯಮ್ಮ ಸುಖವಿದೆಂಬ ಭಾವ ಕಪ್ಪು ನಾನು ಸುಖವಾಗಿರಬೇಕು ಅಂತಕ್ಕಂಥ ಭಾವನೆ ನಿಜವಾಗಿ ಕಪ್ಪು ಅಮ್ಮ ಅಮ್ಮ ಬಾಲ್ಯದಲ್ಲಿ ಯೌವನದಲ್ಲಿ ಸುಖದಿಚ್ಚೆಯಿಂದ ಈ ಮನಸ್ಸಿನಲ್ಲಿ ಏನೆಲ್ಲ ಆಯಿತು ಅದೆಲ್ಲವೂ ಕೂಡ ನಿಜವಾದ ಕಪ್ಪು ಕಣೆಯಮ್ಮ ಕಪ್ಪು ಬಾಲ್ಯದ ಭ್ರಾಂತಿ ಯೌವನದ ಸುಖದಿಚ್ಚೆ ಇಂದ ಕೂಡಿದ ಮನವೊದೊದುವೆ ಕಪ್ಪು ಕಪ್ಪು ದುಃಖವು ಸುಖವಿದೆಂಬ ಭಾವ ಕಪ್ಪು ಜನ್ಮ ಜನ್ಮಾಂತರದ ಪಾಪ ಕಪ್ಪು ಕಪ್ಪು ಬಾಲ್ಯದ ಭ್ರಾಂತಿ ಯೌವನದ ಸುಖ ದಿಚ್ಚೆ ಇಂದ ಕೂಡಿದ ಮನವೊದುವೆ ಕಪ್ಪು ಕಪ್ಪೆ ಚಿಪ್ಪನು ಬೆಳ್ಳಿ ಎಂದು ತಿಳಿಯುವುದೆ ಕಪ್ಪು ಕತ್ತಲೆಯು ಬೆಳಕೆಂಬ ಭ್ರಾಂತಿ ಕಪ್ಪು ಕಪ್ಪು ಹಗ್ಗದೊಳಿರ್ಪ ಸರ್ಪರಾಜನ ಭ್ರಾಂತಿ ದೇವನ ಕಾಣದಿಹುದೇ ಕಪ್ಪು ಅಮ್ಮ ಕಪ್ಪೆ ಚಿಪ್ಪನು ಬೆಳ್ಳಿ ಎಂದು ತಿಳಿಯುವುದೇ ಕಪ್ಪು ನಾನು ಒಂದು ಕಪ್ಪೆ ಚಿಪ್ಪನ್ನು ಬೆಳ್ಳಿ ಅಂತ ತಿಳ್ಕೊಂಡೆ ಇದಕ್ಕಿಂತ ಕಪ್ಪು ಇಲಿಕ್ಕೆ ಸಾಧ್ಯವೇನೆ ಕತ್ತಲೆಯು ಬೆಳಕೆಂಬ ಭ್ರಾಂತಿ ಕಪ್ಪು ಕತ್ತಲೆ ಅಜ್ಞಾನವೆಂಬ ಕತ್ತಲೆ ತುಂಬಿಕೊಂಡಿದೆ ಆದರೆ ನಾನು ಅದನ್ನೇ ಬೆಳಕು ಅಂದ್ಕೊಂಡ್ಬಿಟ್ಟಿದ್ದೀನಲ್ಲೇ ಅಮ್ಮ ಕತ್ತಲೆಯು ಬೆಳಕೆಂಬ ಭ್ರಾಂತಿ ಕಪ್ಪು ಅಜ್ಞಾನದ ಕತ್ತಲೆಯನ್ನೇ ನಿಜ ಅಂತ ಅಂದ್ಕೊಂಡಿದ್ದೀನಲ್ಲ ಇದು ದೊಡ್ಡ ಕಪ್ಪಲ್ವೇ ಅಮ್ಮ ಕಪ್ಪು ಹಗ್ಗದೊಳಿರ್ಪ ಸರ್ಪರಾಜನ ಭ್ರಾಂತಿ ವೇದಾಂತದಲ್ಲಿ ಹೇಳುವ ಹಾಗೆ ದಾರೀಲಿ ಹೋಗ್ತಾ ಇದ್ದಾಗ ಸಂಜೆ ಮುಬ್ಬು ಗತ್ತಲು ನಿಂತಿದೆ ಆಗ ಅಲ್ಲಿ ಒಂದು ಹಗ್ಗ ಬಿದ್ದಿದೆ ಆಗ ಅವನು ಆ ಹಗ್ಗವನ್ನು ತುಳಿದು ಅಯ್ಯೋ ಹಾವು ಕಚ್ಚಿತು ಅಂಥೇಳಿ ದಡ ಬಿಡಿಸಿ ಕಾಲನ್ನೆತ್ತಿಕೊಂಡು ಅಯ್ಯೋ ಅಮ್ಮ ಹಾವು ಕಚ್ಚಿತು ಕಚ್ಚಿತು ಅಂತ ಓಡಿ ಬರ್ತಾನೆ ಕುಂಟುಕೊಂಡು ಕುಂಟುಕೊಂಡು ಬರ್ತಾನೆ ಊರಿನ ಜನ ಎಲ್ಲ ಬಂದು ನೋಡ್ತಾರೆ ಅಯ್ಯೋ ಹಾವು ಕಚ್ಚಿದೆ ವಿಷ ಏರಿದ ಹಾಗೆ ಕಾಲಿಗೆ ಕಟ್ಟಿ ಅಂಥೇಳಿ ಅವನ ಮೊಣಕಾಲ್ ಮೇಲೆ ಕಟ್ತಾರೆ ವಿಷ ಮೇಲೆ ಏರಿದ ಹಾಗೆ ಒಬ್ಬ ಬುದ್ಧಿವಂತ ಹೇಳ್ತಾನೆ ಯಾವ ಹಾವು ಕಚ್ಚಿದೆ ನೋಡೋಣ ಹೋಗೋಣ ಹೇಳಿ ಅವನು ಅಲ್ಲಿ ತನ್ನ ದೀಪವನ್ನು ತೋರಿಸಿದಾಗ ಅಲ್ಲಿ ನಿದ್ದಿದ್ದು ಒಂದು ಹಗ್ಗ ಅಲ್ಲ ಇಷ್ಟೊತ್ತು ಉದ್ವೇಗಪಟ್ಟಿದ್ದು ಸುಳ್ಳೆ ಈಗಲೂ ಅವನ ಎದೆಯ ಬಡಿಯಲ್ಲೇ ಆಗ್ತಾ ಇರ್ತಕ್ಕಂಥ ಡವಡವ ಸುಳ್ಳೆ ಅವನ ಕಣ್ಣೀರು ಆಗಿದ್ದು ಸುಳ್ಳೆ ಎಲ್ಲವೂ ನಡೆದಿದೆ ಆದರೆ ನಡೆದಿದ್ದೇನು ಭ್ರಾಂತಿ ಕಪ್ಪು ಹಗ್ಗದೊಳಿರ್ಪ ಸರ್ಪರಾಜನ ಭ್ರಾಂತಿ ದೇವನ ಕಾಣದಿಹುದೇ ಕಪ್ಪು ಇದೇ ಕಪ್ಪು ನಮ್ಮ ಎಲ್ಲ ಜೀವನದ ಕ್ಷಣ ಕ್ಷಣದಲ್ಲೂ ಆಗ್ತಾ ಇದೆ ಅಮ್ಮ ಎಲ್ಲವೂ ನಿನ್ನಿಂದಲೇ ನಡೀತಾ ಇದ್ರೂ ಕೂಡ ನಾನು ಮಾಡ್ತಿದ್ದೀನಿ ಒಂಬ ಭಾವ ಹೇಗೆ ಒಬ್ಬ ಮಲಗಿದ್ದಂತಹ ಸರ್ಪ ಅಂದ್ಕೊಂಡಿದ್ದಾನೆ ಒಂದು ಹಗ್ಗವನ್ನು ಹಗ್ಗವನ್ನು ಸರ್ಪ ಅಂದ್ಕೊಂಡು ಹೆದರಿದ ಹಾಗೆ ನಾನು ಎಲ್ಲವನ್ನು ಮಾಡ್ತಿದ್ದೀನಿ ನಾನು ಎಲ್ಲವನ್ನು ಅನುಭವಿಸ್ತಿದ್ದೀನಿ ಅಂತಕ್ಕಂಥ ಭಾವನೆಯನ್ನು ಅಜ್ಞಾನವನ್ನು ಹೊಂದ್ಕೊಂಡಿದ್ದೀನಿ ಆದರೆ ಎಲ್ಲಕ್ಕೂ ಕಾರಣಗಳು ನೀನು ಅಂತಕ್ಕಂಥ ಜ್ಞಾನ ನನಗೆ ಬರಬೇಕಲ್ವೇ ಅಮ್ಮ ಕಪ್ಪೆ ಚಿಪ್ಪನು ಬೆಳ್ಳಿ ಎಂದು ತಿಳಿಯುವುದೇ ಕಪ್ಪು ಕತ್ತಲೆಯು ಬೆಳಕೆಂಬ ಭ್ರಾಂತಿ ಕಪ್ಪು ಕಪ್ಪು ಹಗ್ಗದೊಳಿರ್ಪ ಸರ್ಪರಾಜನ ಭ್ರಾಂತಿ ದೇವನ ಕಾಣದಿಹುದೇ ಕಪ್ಪು ಹರಿಯು ಹರನೆಂತೆಂಬ ಭೇದ ಭಾವದಿ ಲೋಕ ದೇವನ ಮರೆವುದುವೆ ಕಪ್ಪು ಗುರುದೇವನಂಗ್ರಿ ಪಂಕಜದ ಭಜನೆಯ ಮರೆತು ವಾದ ಮಾಡುವ ಬುದ್ಧಿಯದುವೆ ಕಪ್ಪು ಭೇದ ಭಾವಗಳು ನನ್ನ ದೇವ್ರು ಹೆಚ್ಚು ನಿನ್ನ ದೇವ್ರು ಹೆಚ್ಚು ಹರಿ ಹೆಚ್ಚು ಹರ ಹೆಚ್ಚು ಅಂತ ಎಲ್ಲವನ್ನ ಮಾತಾಡಿ ಮಾತಾಡಿ ಆ ಲೋಕಕೀಶನ ದೇವನನ್ನು ನಿಜವಾಗಿ ಮರತೇ ಬಿಡ್ತೀವಲ್ಲೆ ಇದು ನಿಜವಾಗಿ ದೊಡ್ಡ ಕಪ್ಪಲ್ವೇ ಅಮ್ಮ ಗುರುದೇವನಂಗ್ರಿ ಪಂಕಜದ ಬರೆಯ ಮರೆತು ಆ ಗುರುದೇವನ ಪದದಡಿಗಳಲ್ಲಿ ಕೂತು ಭಜನೆಯನ್ನು ಮಾಡ್ ಮರ ಮಾಡುವುದನ್ನು ಮರೆತು ಬಿಟ್ಟವು ಬರೀ ವಾದ ಮಾಡ್ತಾ ಕೂತ್ಕೊಂಡೆ ಸಾಧನೆಗಳನ್ನೇ ಮಾಡಿದೆ ಬರೀ ತೀಕ್ಷ್ಣವಾದ ವಾದಗಳಲ್ಲಿ ತೊಡಗದೆ ತರ್ಕಗಳಲ್ಲಿ ತೊಡದೆ ಇದಕ್ಕಿಂತ ದೊಡ್ಡ ಅಜ್ಞಾನದ ಕಪ್ಪು ಇನ್ನೊಂದಿರುದೆ ತಾಯಿ ನೀರಿನಿಂದಲೇ ಬೇರೆಯಾಗಿ ತೋರುವ ಗುಳ್ಳೆ ರೂಪ ಭೇದದಿ ನಿಜವ ಮರೆಸುವಂತೆ ತೋರಿ ಭ್ರಾಂತಿಯ ನೀವ ಜಗವೇ ನೀಂತೆಂಬ ನಿಜವ ಮರೆಸುದದುವೇ ದೊಡ್ಡ ಕಪ್ಪು ಅಮ್ಮ ಹರಿತಾ ಇರ್ತಕ್ಕಂಥ ನೀರಿನಲ್ಲಿ ಗುಳ್ಳೆಗಳು ಬರ್ತಾ ಇದೆ ನನಗನ್ಸತ್ತೆ ಈ ಗುಳ್ಳೆಗಳೇ ಬೇರೇನೇನು ಅಂತ ಆದರೆ ನಿಜಕ್ಕ ಹಾಗಲ್ಲ ಆ ನೀರಿನಿಂದಲೇ ಒಂದು ರೂಪವಾಗಿ ಆ ಗುಳ್ಳೆ ಮೇರು ಬಂದಿದೆ ಹಾಗೆ ಈ ಜಗತ್ತು ಕೂಡ ನಿನ್ನಿಂದಲೇ ಹೊರಹೊಮ್ಮಿ ನೀನೇ ಆ ಜಗತ್ತಾಗಿ ಕಾಣಿಸ್ತದೀಯ ಆದರೆ ಅದರಲ್ಲಿ ನಿನ್ನನ್ನು ಮರೆತುಬಿಟ್ಟು ಈ ಗುಳ್ಳೆ ಹೇಗೆ ಬೇರೆ ಅಂತ ಅಂದ್ಕೊಂಡಿದನೋ ಹಾಗೆ ಈ ಜಗತ್ತು ಬೇರೆ ಅಂದ್ಕೊಂಡು ನಿನ್ನನ್ನು ಮರೆತು ಬಿಟ್ಟಿದ್ದೀನಲ್ಲ ಇದಕ್ಕಿಂತ ದೊಡ್ಡ ತಪ್ಪು ಇರೋಕ್ಕೆ ಸಾಧ್ಯವೇ ನೀರಿನಿಂದಲೇ ಬೇರೆಯಾಗಿ ತೋರುವ ರೂಪ ಭೇದದೇ ನಿಜವ ಮರೆಸುವಂತೆ ತೋರಿ ಭ್ರಾಂತಿಯ ನೀವ ಜಗವೇ ನೀನೆಂತೆಂಬ ನಿಜವ ಮರೆಸುವುದದುವೆ ದೊಡ್ಡ ಕಪ್ಪು ಇಷ್ಟೆಲ್ಲ ಈ ಅಜ್ಞಾನ ನನ್ನನ್ನು ಹೇಗೆ ಆಡಿಸ್ತಾ ಇದೆ ಅಮ್ಮ ಕಪ್ಪುದೊಂದೇ ಜಗದಿ ನಾಟ್ಯವಾಡುತ್ತ ನರನ ಕೋತಿ ಎಂದದಿ ಕಪ್ಪು ಕಣ್ಣನು ಮುಚ್ಚು ತೆನ್ನ ಮನವನು ಶತ್ರು ದುರ್ಗ ಮಧ್ಯದಿ ಬಂಧಿಸಿಹುದು ತಾಯೇ ಅಮ್ಮ ಈ ಅಜ್ಞಾಂತಕ್ಕಂಥ ಅಜ್ಞಾನ ಕಪ್ಪು ನನ್ನನ್ನು ಕುಣಿಯು ಹಾಗೆ ಮಾಡ್ತಾ ಇದೆ ಹೇಗೆ ಕೋತಿ ಎಂದದಿ ಕುಣಿಸು ತಿಳಿಯದು ಈ ಮಾಯೆ ಈ ಅಜ್ಞಾನ ಅಂತಕ್ಕಂಥದ್ದು ನಾನು ನನ್ನದು ಎಲ್ಲ ನನ್ನಿಂದ ಅಂತ ಹೇಗೆ ಕುಣಿತಾ ಇದ್ದೀನಿ ನೋಡ್ತಾ ಇದೆಯೇನೇ ಅಮ್ಮ ಕಪ್ಪುದೊಂದೇ ಜಗದಿ ನಾಟ್ಯವಾಡುತ್ತ ನರನ ಕೋತಿ ಎಂದದಿ ಕುಣಿಸು ತೊಲಿಯದು ಕಪ್ಪು ಕಣ್ಣನು ಮುಚ್ಚು ತೆನ್ನ ಮನವನ ಶತ್ರು ದುರ್ಗ ಮಧ್ಯದಿ ಬಂಧಿಸುವುದು ತಾಯೇ ಹೀಗೆ ನಾನು ನನ್ನದು ಅಹಂಕಾರ ಮಮಕಾರಗಳು ಇವುಗಳಿಂದ ಬಂಧಿತನಾಗಿ ಇವುಗಳು ನನ್ನ ಮನಸ್ಸನ್ನು ಮುಚ್ಚಿಬಿಟ್ಟುಬಿಟ್ಟಿವೆ ಹಾಗಾಗಿ ನನ್ನನ್ನು ದುರ್ಗ ಮಧ್ಯದಿ ದೊ ಅರಣ್ಯದಲ್ಲಿ ನನ್ನ ಬಂಧಿಸಿಕ್ಬಿಟ್ಟಿದೆ ನನ್ನ ಮನಸ್ಸನ್ನೇ ಬಂಧಿಸಿಕ್ಬಿಟ್ಟಿದೆ ನಿಜವಾಗಿ ನಾನು ಯಾರು ಅನ್ನೋದನ್ನು ತಿಳಿಸ್ಕೊಡ್ದ ಹಾಗೆ ಮ ಬಿಟ್ಟಿದೆ ಇಂತು ತೋರು ತಲೆನ್ನ ಮನವ ಮೋಹಿಪ ಕಪ್ಪಿನೊಳಗೀಗ ಜ್ಞಾರಸವ ಸಂತಸದಿ ಕಾಡಿಗೆಯ ಮಾಡಿ ನಾನರ್ಪಿಸುವೇ ಕಂಜಲೋಚನೆ ನಿನ್ನ ನೇತ್ರಯುಗಕ್ಕೆ ಹೇ ಅಮ್ಮ ನಿನ್ನ ಕಣ್ಣಿಗೆ ನಾನು ಕಾಡಿಗೆಯನ್ನು ಹಚ್ಚುತ್ತಿದ್ದೀನಿ ಸಂತಸದಿಂದ ಹಚ್ಚುತ್ತಾ ಇದ್ದೀನಿ ಆದರೆ ಇಂತು ತೋರುತ್ತಲೆನ್ನ ಮನವ ಮೋಹಿಪ ಕಪ್ಪಿನೊಳಗೆ ಬೆರೆಸುತ್ತಲೀಗ ಜ್ಞಾನ ರಸವ ನನ್ನ ಮನಸ್ಸನ್ನು ಈ ಮೋಹದಲ್ಲಿ ಏನು ಬೆಳೆಸ್ಬಿಟ್ಟಿದೆ ಈ ಕಪ್ಪು ಆ ಕಪ್ಪಿಗೆ ಜ್ಞಾನ ರಸ ಹಾಕಿ ಅದನ್ನು ಜ್ಞಾನ ತುಂಬಿ ಆಮೇಲೆ ಅದನ್ನು ನಿನಗೆ ಹಚ್ಚುತ್ತಾ ಇದ್ದೀನಿ ಯಾವುದು ಜ್ಞಾನ ಎಲ್ಲವೂ ನಿನ್ನಿಂದೇ ನನ್ನದೇನಿಲ್ಲ ಅಮ್ಮ ಎಲ್ಲವೂ ನಿನ್ನದೇನುವ ಜ್ಞಾನ ಈಗ ಅರ್ಥ ಆಗ್ತಿದೆ ಆ ಜ್ಞಾನದಿಂದ ಈ ಕಾಡಿಗೆಯನ್ನು ಒದ್ದೆ ಮಾಡಿ ಅದನ್ನು ನಿನ್ನ ಕಣ್ಣುಗಳಿಗೆ ನೇತ್ರಯುಗಕ್ಕೆ ಅರ್ಪಿಸ್ತಾ ಇದ್ದೀನಿಮ್ಮ ಇಂತು ತೋರು ತಲೆನ್ನ ಮನವ ಮೋಹಿಪ ಕಪ್ಪಿನೊಳಗೆ ಬೆರೆಸುತ್ತಲೀಗ ಜ್ಞಾನ ರಸವ ಸಂತಸದಿ ಕಾಡಿಗೆಯ ಮಾಡಿ ನಾನರ್ಪಿಸುವೆ ಕಂಚಲೋಚನೇ ನಿನ್ನ ನೇತ್ರಯುಗಕ್ಕೆ ಇಲ್ಲಿಗೆ ನಿಲ್ಲಿಸ್ಕೊಳ್ಳೋಣ ಇವತ್ತು ಹೇಳಿದಷ್ಟನ ಒಂದು ಸರಿ ಹೇಳಿ ಆಮೇಲೆ ಮುಂದಕ್ಕೆ ಹೋಗೋಣ ಪ್ರದಕ್ಷಿಣೆ ಎಲ್ಲ ಕಡೆಯಲಿ ನೀನೆ ಎಡದಿ ಬಲದಲ್ಲಿ ನೀನೆ ನಿನ್ನ ಸುತ್ತಲು ತಿರುಗುಲೆಂತಟುವುದು ಎಲ್ಲ ರೂಪದ ನಿನ್ನ ಸುತ್ತಲೆರಿಯದೆ ನಾನು ನನ್ನ ಸುತ್ತಲು ತಿರುಗು ತಾಯೇ ಜ್ಞಾನ ರೂಪಳೆ ಜಯತು ಜಯತು ಜ್ಞಾನ ಬೋಧೆ ಭಕ್ತ ವತ್ಸಲೆ ದೇವಿ ಜಯತು ಜಯತು ಜ್ಞಾನ ಕರ್ಮವು ಭಕ್ತಿ ಎಂಬ ದಾರಿಯೊಳಗೆ ನೈಜ ಜ್ಞಾನಿವ ನೀವತಾಯ ಜಯತು ನಾನು ಏನನು ಅರಿಯೆ ನೀನು ಎಲ್ಲವನರಿವೆ ನಾನು ಭಾವ ಮರೆಸಿ ನೀನೀಗಲೆನ್ನ ನಿನ್ನುಡಿಯಲಿ ಹಾಕಿಕೊಂಡ ವಿಮಾನ ಬಿಡುವಂತೆ ಮಾಡುತ್ತಾಯೇ ಜಯತು ಕರುಣಾ ಸಾಂದ್ರೆ ಜಯತು ಮಂಗಳ ರೂಪೆ ಜಯತು ಜಯ ಮಹಾದಾದಿಮಾಯ ಮಾಯ ಜಯತು ಜಯತು ದೇವರ ದೇವಿ ಶ್ರೀ ಚಿದಂಬರ ರೂಪೆ ನೀಡು ನೀನೆನಗೀಗ ಸಕಲ ಸುಖವ ತಪ್ಪುನೆುಗಳನೆಲ್ಲ ಕಾಪಾಡುತ್ತಾಯೆ ನೀ ಕ್ಷಮಿಸು ತೆನ್ನ ಪರಾಧ ಸಂಚಯವನು ತಪ್ಪು ಮಾಡದ ಬುದ್ಧಿ ಪಾಲಿಸುತ್ತಲಿಯನ್ನ ಪೊರೆ ಪರಮ ಕರುಣಾಧ ಮಾತಿ ದಾತೆ ಕಪ್ಪು ದುಃಖವು ಸುಖವಿದೆಂಬ ಭಾವ ಕಪ್ಪು ಜನ್ಮ ಜನ್ಮಾಂತರದ ಪಾಪ ಕಪ್ಪು ಕಪ್ಪು ಬಾಲ್ಯದ ಭ್ರಾಂತಿ ಯೌವನದ ಸುಖ ದಿಚ್ಚೆ ಇಂದ ಕೂಡಿದ ಮನವದುದುವೆ ಕಪ್ಪು ಕಪ್ಪೆ ಚಿಪ್ಪನು ಬೆಳ್ಳಿ ಎಂದು ತಿಳಿವುದೇ ಕಪ್ಪು ಕತ್ತಲೆಯು ಬೆಳಕೆಂಬ ಭ್ರಾಂತಿ ಕಪ್ಪು ಕಪ್ಪು ಹಗ್ಗದೊಳಿರ್ಪ ಸರ್ಪರಾಜನ ಭ್ರಾಂತಿ ದೇವನ ಕಾಣದಿಹುದೇ ಕಪ್ಪು ಹರಿಯು ಹರನೆಂಬ ವೇದ ಭಾವದಿ ಲೋಕ ಕೇಶ ದೇವನ ಮರೆಬುದದುವೆ ಕಪ್ಪು ಗುರುದೇವನಂಗ್ರಿ ಪಂಕಜದ ಭಜನೆಯ ಮರೆತು ವಾದ ಮಾಡುವ ಬುದ್ಧಿಯದುವೆ ಕಪ್ಪು ನೀರಿನಿಂದಲೇ ಬೇರೆಯಾಗಿ ತೋರುವ ಗುಳ್ಳೆ ರೂಪ ಬೇದದಿ ನಿಜವ ಮರೆಸುವಂತೆ ತೋರಿ ಭ್ರಾಂತಿಯ ನೀವ ಜಗವ ನೀ ನಿಂತೆಂಬ ನಿಜವ ಮರೆಸುವುದದುವೆ ದೊಡ್ಡ ಕಪ್ಪು ಕಪ್ಪು ದೊಂದೇ ಜಗದಿ ನಾಟ್ಯವಾಡುತನರನ ಕೋತಿ ಎಂದದಿ ಕುಣಿಸು ಕಪ್ಪು ಕಣ್ಣನು ಮುಚ್ಚ ಅಚ್ಚುತೆನ್ನ ಮನವನು ಶತ್ರು ದುರ್ಗ ಮಧ್ಯದಿ ಬಂದಿಸಿಹುದು ತಾಯೇ ಇಂತು ತೋರು ತಲೆನ್ನ ಮನವ ಮೋಹಿಪ ಕಪ್ಪಿನೊಳಗೆ ಬೆರೆಸುತ್ತಲೀಗ ರಸವ ಸಂತಸದಿ ಕಾಡಿಗೆಯ ಮಾಡಿ ನಾನರ್ಪಿಸುವೇ ಕಂಜಲೋಚನೆ ನಿನ್ನ ನೇತ್ರಯುಗಕ್ಕೆ ನಾಳೆಯ ದಿನ ತಾಯಿನ ಪ್ರಸಾದ ಕೇಳ್ತಕ್ಕಂಥದ್ದು ಆರ್ತಿಯನ್ನು ಮಾಡ್ತಕ್ಕಂಥದ್ದನ್ನು ನೋಡ सर्वं श्रीजगदम्भार्पणमस्तु हरिः ॐ तत्सत्